ಎಡ್ಡಿ ಈ ಕಡೆ ತಗೊಂಬೇಕಾ? ಹುಷಾರು ಅವಾಗೆ ಗೆಸ್ ಮಾಡಿದೆ ಅಷ್ಟು ತಪ್ಪ ಐತಿ ಹೋಗಕ್ಕೆ ಚಾನ್ಸ್ ಇಲ್ಲ. ನಾಗರಾವ್ ಬೇಕು ನಾವು 200% ನಾಗರಾವ್. ಡೌಟೇ ಬೇಡ. ಎಲ್ಲ ಹೋಗಿ ಯಾಕಂದ್ರೆ ಬರೋಕ್ಕಾಗಿಲ್ಲ. ನನಗೆ ಒಂದು ಸ್ವಲ್ಪ ಲೆಂತ್ ಆಗಿರೋದು ಅಂಥದ್ದು ಡಬ್ಬನ ಡಬ್ಬ ಬೇಕಣ್ಣ? ಬರ್ತಾರೆ. ಅದು ಬೇರೆ ಎಲ್ಲರೂ ಓದಕ್ಕೆ ಜಾಗ ಮಾಡ್ಕೊಡ್ತಾರೆ. ಬಂದು ನೋಡ್ತಾ ಇದ್ದೀರಾ? ಇದೇ ವಾಷಿಂಗ್ ಮಿಷಿನ್. ನಿಮ್ಮ ಹೆಸರು? ಸುನಿಲ್ ಅಂತ ಸರ್. ಸುನೀಲ್. ಸುನೀಲ್ ಸುನೀಲ್ ಅವ್ರ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಲೋಹಿತ್ ನಗರ್ ವಿನಾಯಕ ನಗರ್ ಲೋಹಿತ್ ನಗರ್ ಆಪೋಸಿಟ್ ವಿನಾಯಕ್ ನಗರ್ ಇದರ ಒಂದು ವಾಷಿಂಗ್ ಮಿಷಿನ್ ಅಲ್ಲಿ ನಾಗರಾವ್ ಸೇರ್ಕೊಂಡಿದೆ. ತುಂಬ ಫ್ಯಾಮಿಲಿ ಪೂರ ಭಯಪಟ್ಟಿದ್ರು. ತಕ್ಷಣ ನನಗೆ ಕರೆ ಮಾಡಿದಾಗ ನೀನು ಬರ್ತೀನಿ ಅಂತ ಅಂದ್ಬಿಟ್ಟು ಕರೆಗೆ ಹೋಗ್ಬಿಟ್ಟು ಬಂದು ಇದೆಲ್ಲ ಬಿಚ್ಚಿಬಿಟ್ಟು ನೋಡಿದಾಗ ತಾವು ನೋಡ್ತಾ ಇದ್ದೀರಾ ಈ ನಾಗರವನ್ನ ಇದೇ ವಾಷಿಂಗ್ ಮಿಷಿನಲ್ಲಿ ಇಟ್ಟಿರೋದು. ಡೌಟ್ ಇತ್ತು. ನಾನು ಮೋಸ್ಟ್ಲಿ ಈ ವಾಷಿಂಗ್ ಮಿಷಿನ್ ಅಲ್ಲಿ ಇಲ್ಲ ಅಂತ ಅನ್ಕೊಂಡೆ. ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಈ ಟಾಪ್ ಏನಿದೆ ಇದನ್ನೆಲ್ಲ ತೆಗೆದಾಗ ಈ ಟಾಪ್ ಪೂರ ಆಮೇಲೆ ಕಂಡು ಬಂದಿದೆ. ಟಾಪು, ಇದು ಬ್ಯಾಕು, ಇದು ಬಾಟಮ್. ಇಲ್ಲಿ ಕಾಣ್ತಾ ಇರೋದು ಬಾಟಮ್, ಇದು ಫ್ರಂಟ್. ಈ ಸೈಡ್ ಕಾಣ್ತಾ ಇರೋದು ಫ್ರಂಟ್. ಸಂಪೂರ್ಣವಾಗಿ